ತುರುವೇಕೆರೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಸಭೆಯನ್ನ ನಡೆಸ್ತಾ ಇದ್ದು ಈ ಮೈತ್ರಿ ಸಭೆಯಲ್ಲಿ ಒಂದಷ್ಟು ಗೊಂದಲದ ವಾತಾವರಣ ಕೂಡ ಸೃಷ್ಟಿಯಾಯಿತು. ಇದಕ್ಕೆ ಕಾರಣವಾಗಿದ್ದು ಕೃಷ್ಣಪ್ಪ ಅವರ ಹೇಳಿಕೆ. ತುರುವೇಕೆರೆ ಜೆಡಿಎಸ್ ಬಿಜೆಪಿ ಮೈತ್ರಿ ಸಭೆಯಲ್ಲಿ ಗೊಂದಲ ಮನೆ ಮಾಡಿದೆ. ಮೋಸ ಮಾಡೋದು ಕಾಂಗ್ರೆಸ್ ಹುಟ್ಟು ಗುಣ. ದೇವೇಗೌಡರನ್ನ ಸೋಲಿಸಿದ್ದಾರೆ. ಮುದ್ದ ಹನುಮೇಗೌಡ ನಟೋರಿಯಸ್ ವ್ಯಕ್ತಿ. ಒಕ್ಕಲಿಗರಾದ್ರೂ ಸರಿ, ನಾವು ಅವರಿಗೆ ಮತ ಹಾಕಬಾರದು ಅನ್ನುವಂತಹ ಒಂದು ಹೇಳಿಕೆನ ಎಂಟಿ ಕೃಷ್ಣಪ್ಪ ಅವರು ಕೊಟ್ರು. ಜೆಡಿಎಸ್ ಶಾಸಕ ಎಂಟಿ ಕೃಷ್ಣಪ್ಪ ಅವರ ಹೇಳಿಕೆ ವಾಗ್ದಾಳಿಗೆ ಕಾರಣವಾಯಿತು. ಇದನ್ನ ವೈಯಕ್ತಿಕವಾಗಿ ಕೊಂಡಜ್ಜಿ ವಿಶ್ವನಾಥ್ ಅವರು ತೆಗೆದುಕೊಂಡ್ರು. ಮೂರ್ನಾಲ್ಕು ವರ್ಷ ಹಿಂದೆ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಪಡೆಗೊಂಡಿದ್ರು ಕೊಂಡಜ್ಜಿ ವಿಶ್ವನಾಥ್ ಅವರು. ಇದೀಗ ಬೆಂಬಲಿಗರು ಈ ಸಂದರ್ಭದಲ್ಲಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಎಂಟಿ ಕೃಷ್ಣಪ್ಪ ಅವರ ಹೇಳಿಕೆ ಅಲ್ಲಿ ಗೊಂದಲದ ವಾತಾವರಣವನ್ನ ಸೃಷ್ಟಿ ಮಾಡಿತು. ಸೋಮಣ್ಣ ಅವರು ಮಾತನಾಡ್ತಾ ಇದ್ರು, ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಸಭೆಯನ್ನ ಹಮ್ಮಿಕೊಂಡಿದ್ದು. ಈ ಒಂದು ಮೈತ್ರಿ ಸಭೆಯಲ್ಲಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಸೋಮಣ್ಣ ಅವರು ಮಾತನಾಡೋ ವೇಳೆಯಲ್ಲೇ ಕೊಂಡಜ್ಜಿ ವಿಶ್ವನಾಥ್ ಅವರ ಬೆಂಬಲಿಗರು ಆಕ್ಷೇಪವನ್ನ ಎತ್ತಿದ್ರು. ಈ ಸಂದರ್ಭದಲ್ಲಿ ಸೋಮಣ್ಣ ಅವರು ಅವ್ರನ್ನ ಕನ್ವಿನ್ಸ್ ಮಾಡಲಿಕ್ಕೆ ನೋಡಿದ್ರು ಕೂಡ ಅವರು ಸ್ಟೇಜ್ ನಲ್ಲಿ ಇರ್ತಕ್ಕಂತಹ ಇತರೆ ನಾಯಕರ ಜೊತೆಗೆ ಮಾತನಾಡೋ ಮೂಲಕವಾಗಿ ತಮ್ಮ ಅಸಮಾಧಾನವನ್ನ ತೋರ್ಪಡಿಸುವಂತಹ ಕೆಲಸವನ್ನ ಮಾಡಿದ್ರು. ಮೋಸ ಮಾಡುದು ಕಾಂಗ್ರೆಸ್ನ ಹುಟ್ಟು ಗುಣ. ದೇವೇಗೌಡರನ್ನೇ ಸೋಲಿಸಿದ್ದಾರೆ. ಬುದ್ದ ಹನುಮೇಗೌಡ ನಟೋರಿಸ್ ವ್ಯಕ್ತಿ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು ಕೃಷ್ಣಪ್ಪ. ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಮಂಜುನಾಥ್ರಿಂದ. ಮಂಜುನಾಥ, ಕೊಂಡಜ್ಜಿ ವಿಶ್ವನಾಥ್ ಅವರ ಬೆಂಬಲಿಗರ ಅಸಮಾಧಾನಕ್ಕೆ ಕಾರಣವಾಗಿದ್ದು ಯಾವ ವಿಚಾರ? ಮುದ್ದಹನುಮೇಗೌಡ ಬಾಯ್ದಿದ್ದಕ್ಕ, ಕಾಂಗ್ರೆಸ್ನ ಜರ್ದಿದ್ದಕ್ಕ, ಅಥವಾ ಮೋದಿಯವರ ವಿಷಯವಾಗಿ ನಾವು ಅನಿವಾರ್ಯವಾಗಿ ಬಿಜೆಪಿ ಸಪೋರ್ಟ್ ಮಾಡಬೇಕು ಅನ್ನುವಂತ ಹೇಳಿಕೆ ಕೊಟ್ಟರಲ್ಲ, ಅದಕ್ಕ ಯಾವ ಒಂದು ಕಾರಣದಿಂದಾಗಿ ಈ ಗೊಂದಲ ಏರ್ಪಡ್ತು? ಎಸ್ ದಿವ್ಯ, ಎರಡು ವಿಚಾರದಲ್ಲಿ ಕೊಂಡಜ್ಜಿ ವಿಶ್ವನಾಥ್ ಅವರು ಅಸಮಾಧಾನಗೊಂಡಿರುವಂಥದ್ದು. ಮೊದಲನೇದಾಗಿ, ಕಳೆದ ಬಾರಿ ಮೈತ್ರಿ ಅಭ್ಯರ್ಥಿಯಾದಂತಹ ದೇವೇಗೌಡರನ್ನ ಸೋಲಿಸಲಿಕ್ಕೆ ಕಾಂಗ್ರೆಸ್ನ ನಾಯಕರೇ ಕಾರಣ ಎನ್ನುವಂಥದ್ದನ್ನು, ಮತ್ತು ಕಾಂಗ್ರೆಸ್ನವರು ಯಾವತ್ತೂ ಮೋಸ ಮಾಡೋದೇ ಅವರ ಪ್ರವೃತ್ತಿ. ಹಾಗಾಗಿ ಈ ಮೋಸದಿಂದಾಗಿ ದೇವೇಗೌಡರು ಸೋಲುವಂತಹ ಒಂದು ಪರಿಸ್ಥಿತಿ ಬಂತು. ಹಾಗಾಗಿ ಅವ್ರ ಜೊತೆ ಮೈತ್ರಿ ಮಾಡಿಕೊಳ್ಳೋದು ಸರಿಯಲ್ಲ ಎನ್ನುವುದನ್ನು ಎಂ ಟಿ ಕೃಷ್ಣಪ್ಪನವರು ಅಥವಾ ಜೆ ಡಿ ಎಸ್ ಶಾಸಕರು ವೇದಿಕೆಯಲ್ಲಿ ಹೇಳ್ತಾರೆ. ಅದರ ಜೊತೆಗೆ ಕೊಂಡಜ್ಜಿ ವಿಶ್ವನಾಥ್ ತಾನು ಅಂದರೆ 2018ರಲ್ಲಿ ತನ್ನ ಸೋಲಿಗೆ ಕೂಡ ಕಾಂಗ್ರೆಸ್ನ ಆದಂತಹ ಕೊಂಡಜ್ಜಿ ವಿಶ್ವನಾಥ್ ಅವರು ಕೂಡ ಕಾರಣ ಎನ್ನುವಂಥ ಪ್ರಸ್ತಾಪವನ್ನು ಕೂಡ ಜೆ ಡಿ ಎಸ್ನ ಹಾಲಿ ಶಾಸಕರಾದಂಥ
ಎಂ ಟಿ ಕೃಷ್ಣಪ್ಪನ ಹೇಳಿರುವಂಥದ್ದು. ಈ ಒಂದು ವಿಚಾರ ಅಂದರೆ ಇವರೆಲ್ಲರೂ ಕೂಡ ಈಗ ಕೊಂಡಜ್ಜಿ ವಿಶ್ವನಾಥ್ ಈಗ ಬಿ ಜೆ ಪಿಗೆ ಬಂದಿರುವಂಥದ್ದು ಮಸಾಲ ಜಯರಾಮರವರ ಜೊತೆ ಇರುವಂಥದ್ದು. ಹಾಗಾಗಿ ಹಿಂದಿನ ವಿಚಾರಗಳನ್ನು ಹೇಳ್ತಾ ಇದ್ದ ಹಾಗೆ ಸಹಜವಾಗಿ ವೇದಿಕೆಯಲ್ಲಿದ್ದಂಥ ಕೊಂಡಜ್ಜಿ ವಿಶ್ವನಾಥ್ ಅವರಿಗೆ ಒಂದು ರೀತಿಯ ಮುಜುಗರ ಉಂಟಾಯಿತು. ಹೀಗಾಗಿ ಈ ವಿಚಾರದಲ್ಲಿ ಅಲ್ಲಿಯ ಬೇರೆ ಅವರ ಕೊಂಡಜ್ಜಿ ವಿಶ್ವನಾಥ್ ಅವರ ಬೆಂಬಲಿಗರು ಅಸಮಾಧಾನ ವ್ಯಕ್ತಪಡಿಸಿರುವಂಥದ್ದು ಮತ್ತು ಒಂದು ರೀತಿಯ ಘೋಷಣೆಯ ರೀತಿಯಲ್ಲಿ ಘೋಷಣೆ ಕೂಗಿರುವಂಥದ್ದು. ಹಾಗಾಗಿ ಇದೇ ಸಂದರ್ಭದಲ್ಲಿ ಎಂ ಟಿ ಕೃಷ್ಣಪ್ಪನವರು ತಮ್ಮ ಮಾತು ಮುಗಿಸಿಕೊಂಡು ಇನ್ನೇನು ಮೈತ್ರಿ ಅಭ್ಯರ್ಥಿ ಆದಂಥ ವಿ ಸೋಮಣ್ಣ ಅವರು ಸ್ಟೇಜಿಗೆ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲೂ ಕೂಡ ಅವರ ಅಂದರೆ ಕೊಂಡಜ್ಜಿ ವಿಶ್ವನಾಥ್ ಅವರ ಬೆಂಬಲಿಗರು ಕೂಡ ಕೆಲವೊಂದು ಬೇರೆ ಧ್ವನಿಯಲ್ಲಿ ಮಾತನಾಡಿದ್ರು. ಆ ನಂತರ ಅಲ್ಲಿರುವಂತಹ ಎಲ್ಲ ಉಭಯ ಪಕ್ಷದ ನಾಯಕರು ಮುಖಂಡರುಗಳು ಕಾರ್ಯಕರ್ತರನ್ನು ಸುಮ್ಮನಿರಿಸಿದ್ರು. ಸುಮ್ಮನಿರಿಸಿ ಅಲ್ಲಿಯವರೆಗೆ ಪರಿಸ್ಥಿತಿ ತಿಳಿಯಾಗಿರುವಂಥದ್ದು. ದಿವ್ಯ ಜ್ಯೋತಿ. ಥ್ಯಾಂಕ್ ಯು ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗೆ. ಸುಮ್ಮನಿರ್ಬೇಕು ಮತ್ತೆ ಹೆಂಗ್ ಬೇಕಂಗ್ ಆಡೋದು.